प्रणतानां प्रसीदत्वं देवी विश्वार्तिहारिणी त्रैलोक्यवासिना मेड्ये लोकानां वरदा भव। श्री गुरुभ्यो नमः। जगन्मातेयादंतः देवियन्न नमिसि ನವರಾತ್ರಿಯ ಪರ್ವಕಾಲದಲ್ಲಿ ಮೂರನೆಯ ದಿವಸದ ಆರಾಧನೆ ನಡೀತಾ ಇರುವಂತಹ ಈ ಹೊತ್ತಿನಲ್ಲಿ ದೇವಿಯ ಬಗೆಗಿನ ಕೆಲವೊಂದು ವಿಚಾರಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಈ ಶರನ್ನವರಾತ್ರಿಯ ಪರ್ವಕಾಲದಲ್ಲಿ 9 ದಿನಗಳ ಕಾಲ ದೇವಿಯ ಆರಾಧನೆ ಎಲ್ಲ ಕಡೆಯಲ್ಲಿಯೂ ನಡೀತಾ ಇದೆ. 9 ದಿನದಲ್ಲಿ ದೇವಿಯನ್ನು 9 ರೂಪಗಳಲ್ಲಿ ಆರಾಧಿಸುವಂಥದ್ದು ಸಂಪ್ರದಾಯ. ಸಾಮಾನ್ಯ ನಮ್ಮ ಪರಿಸರದಲ್ಲಿ 2 ರೀತಿಯಲ್ಲಿ ಆರಾಧನೆಯನ್ನು ನಾವು ನೋಡ್ತೇವೆ. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರೀ ಚ, ಮಹಾಗೌರೀತು ಚಾಷ್ಟಮಂ, ನವಮಂ ಸಿದ್ಧಿದಾತ್ರೀ ಚ, ನವದುರ್ಗಾ ಪ್ರಕೀರ್ತಿತಾಃ ಎಂಬ ಪೌರಾಣಿಕ ವಚನದಂತೆ 9 ದಿನಗಳಲ್ಲಿ ಕ್ರಮವಾಗಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ ಹಾಗೂ ಸಿದ್ಧದಾತ್ರಿ ಎಂಬುದಾಗಿ 9 ಹೆಸರುಗಳಿಂದ 9 ರೂಪದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡುವುದೊಂದು ಸಂಪ್ರದಾಯ. ಈ ಕ್ರಮದಲ್ಲಿ ದೇವಿಯನ್ನು ಆರಾಧಿಸುವಾಗ ಪಾರ್ವತಿಯನ್ನೇ 9 ರೂಪಗಳಲ್ಲಿ ಆರಾಧಿಸುವುದು. ಪರ್ವತರಾಜನ ಮಗಳಾಗಿ ಕನ್ಯೆಯಾಗಿ ಮೊದಲನೇ ದಿನದಲ್ಲಿ ಶೈಲಪುತ್ರಿ ಎಂಬುದಾಗಿ ಆರಾಧಿಸಲ್ಪಡ್ತಾಳೆ. 2ನೇ ದಿನದಲ್ಲಿ ಬ್ರಹ್ಮಚಾರಿಣಿ ಶಿವನನ್ನು ಮದುವೆಯಾಗಬೇಕು ಎಂಬುದಾಗಿ ಬಯಸಿ ತಪಸ್ಸನ್ನು ಮಾಡುತ್ತಿರುವಂತಹ ಬ್ರಹ್ಮಚಾರಿಣಿಯಾಗಿರುವ ಪಾರ್ವತಿಯನ್ನು ಆರಾಧಿಸುವುದು. 3ನೇ ದಿನದಲ್ಲಿ ಚಂದ್ರಘಂಟ ಅಂತ, ಅಂದರೆ ಶಿವನನ್ನು ಮದುವೆಯಾದ ಬಳಿಕ ದೇವತಾ ಸ್ವರೂಪವನ್ನು ಪಡೆದಂತಹ ಪಾರ್ವತಿ, ಚತುರ್ಭುಜಳಾಗಿ ಆಯುಧಗಳನ್ನು ಧಾರಣೆ ಮಾಡಿದವಳಾಗಿ, 3ನೆಯ ಕಣ್ಣನ್ನು ಹೊಂದಿದವಳಾಗಿ, ತ್ರಿಲೋಚನೆಯಾಗಿ ಅರ್ಧಚಂದ್ರನನ್ನು ತಲೆಯಲ್ಲಿ ಧರಿಸಿದ ದೇವತೆಯಾಗಿ ಪಾರ್ವತಿ 3ನೆಯ ದಿನದಲ್ಲಿ ಆರಾಧಿಸಲ್ಪಡ್ತಾಳೆ. ಇದು ಒಂದು ಕ್ರಮ. ನಮ್ಮ ಈ ಪರಿಸರದಲ್ಲಿ ಮತ್ತೊಂದು ಕ್ರಮದಲ್ಲಿ 9 ದಿನಗಳಲ್ಲಿ ದೇವಿಯ ಆರಾಧನೆಯನ್ನು ನಾವು ನಡೆಸ್ತಾ ಇದ್ದೇವೆ. ದುರ್ಗಾತ್ವಾರ್ಯ ಭಗವತಿ ಕುಮಾರಿ ಹ್ಯಂಬಿಕಾ ತಥಾ ಮಹಿಷೋನ್ಮರ್ದಿನಿ ಚೈವ ಚಂಡಿಕಾ ಚ ಸರಸ್ವತಿ ವಾಗೀಶ್ವರಿ ಕ್ರಮಶಃ ಪ್ರೋಕ್ತಃ ತದ್ದಿನ ದೇವತಾಃ. ದುರ್ಗಾ, ಆರ್ಯ, ಭಗವತಿ, ಕುಮಾರಿ, ಅಂಬಿಕಾ, ಮಹಿಷಮರ್ದಿನಿ, ಚಂಡಿಕಾ, ಸರಸ್ವತಿ ಮತ್ತು ವಾಗೀಶ್ವರಿ ಎಂಬುದಾಗಿ 9 ದಿನಗಳಲ್ಲಿ ದೇವಿಯ 9 ರೂಪಗಳನ್ನು ನಾವು ಆರಾಧಿಸ್ತಾ ಇದ್ದೇವೆ. 3ನೇ ದಿವಸದಲ್ಲಿ ಭಗವತಿ ಎಂಬ ರೂಪದಲ್ಲಿ ದೇವಿಯ ಆರಾಧನೆಯನ್ನು ನಾವು ಮಾಡುತ್ತೇವೆ. ಈ 9 ರೂಪಗಳಲ್ಲಿಯೂ ಕೂಡ ಆರಾಧಿಸಲ್ಪಡುವ ದೇವಿ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಆಗಿದ್ದಾಳೆ. ಶ್ರೀ, ಭೂ, ದುರ್ಗಾ, ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಹೀಗೆಲ್ಲ ಬೇರೆ ಬೇರೆ ಹೆಸರುಗಳಿಂದ ಬೇರೆ ಬೇರೆ ರೂಪದಲ್ಲಿ ಆಕೆ ಆರಾಧಿಸಲ್ಪಡ್ತಾಳೆ. ನವರಾತ್ರಿಯಲ್ಲಿ ವಿಶೇಷವಾಗಿ ದುರ್ಗಾ, ಆರ್ಯ, ಭಗವತಿ ಇತ್ಯಾದಿ 9 ರೂಪಗಳಲ್ಲಿ ಅವಳ ಆರಾಧನೆಯನ್ನು ನಾವು ನಡೆಸ್ತೇವೆ. ಭಗವತಿ ದುರ್ಗೆಗೆ ಶೂಲಿನಿ ದುರ್ಗಾ ಅಂತ ಮತ್ತೊಂದು ಹೆಸರು. ಈ ಹೆಸರು ಪ್ರಸಿದ್ಧ. ಈ ರೂಪದಲ್ಲಿ ದೇವಿಯ ಆರಾಧನೆಯು ಕೂಡ ತುಂಬ ಪ್ರಸಿದ್ಧವೇ ಆಗಿದೆ. ಶೂಲವನ್ನು ಪ್ರಧಾನ ಆಯುಧವನ್ನಾಗಿ ಧಾರಣೆ ಮಾಡಿದಂತಹ
ದೇವಿಯ ಸ್ವರೂಪಕ್ಕೆ ಶೂಲಿನಿ ದುರ್ಗ ಅಂತ ಹೆಸರು. ತ್ರಿಪುರಾಸುರನ ಸಂಹಾರ ಕಾಲದಲ್ಲಿ ಶಿವನ ತ್ರಿಶೂಲದಲ್ಲಿ ವಿಶೇಷವಾಗಿ ಸನ್ನಿಹಿತಳಾಗಿದ್ದು ತ್ರಿಪುರ ಸಂಹಾರವನ್ನು ಮಾಡಿಸಿದವಳು ಎನ್ನುವ ಕಾರಣಕ್ಕೋಸ್ಕರವೂ ಆಕೆಯನ್ನು ಶೂಲಿನಿ ದುರ್ಗ ಎಂಬುದಾಗಿ ಕರೀತಾರೆ ಎಂಬುದಾಗಿ ಪುರಾಣದಲ್ಲಿ ಉಲ್ಲೇಖಗಳು ಸಿಗ್ತದೆ. ತ್ರಿಶೂಲವನ್ನು ಪ್ರಧಾನವಾಗಿ ಧಾರಣೆ ಮಾಡಿದ ದುರ್ಗೆ ಶೂಲಿನಿ ದುರ್ಗೆ. ಈಕೆಯನ್ನೇ ಭಗವತಿ ಎಂಬುದಾಗಿಯೂ ಕೂಡ ಕರೀತೇವೆ. ಆಕೆಯ ಸ್ವರೂಪವನ್ನು ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಬಿಭ್ರಾಣ ಶೂಲ ಬಾಣಾಸ್ಯರಿ ಸುದರಗದ ಚಾಪ ಪಾಶಾನ್ ಕರಾಬ್ಜೈಹಿ ಮೇಘಶ್ಯಾಮ ಕಿರೀಟೋಲ್ಲಿಖಿತ ಜಲಧರ ಭೀಷಣ ಭೂಷಣಾಢ್ಯ ಸಿಂಹಸ್ಕಂಧಾಧಿರೂಢ ಚತಸೃಭಿ ಅಸಿ ಖೇಟಾನ್ವಿತಾಭಿ ಪರೀತ ಕನ್ಯಾಭಿ ಭಿನ್ನ ದೈತ್ಯ ಭವತು ಭವ ಭಯಧ್ವಂಸಿನಿ ಶೂಲಿನಿ ನಃ. ಅಂದರೆ ತನ್ನ ಕೈಗಳಿಂದ ತ್ರಿಶೂಲ ಬಾಣ ಚಕ್ರ ಶಂಖ ಗದೆ ಬಿಲ್ಲು ಬಾಣ ಈ ಎಲ್ಲ ಆಯುಧಗಳನ್ನು ಧಾರಣೆ ಮಾಡಿರುವ ಮೇಘದಂತೆ ಕಪ್ಪಾದ ದೇಹಕಾಂತಿಯಿಂದ ಕೂಡಿರುವ ಆಗಸದೆತ್ತರಕ್ಕೆ ವ್ಯಾಪಿಸಿ ನಿಂತಿರುವ ಭಯಾನಕಳಾದಂತಹ ರೂಪದಲ್ಲಿ ಕಂಡುಬರುತ್ತಿರುವ ಬಹುವಿಧದ ಆಭರಣಗಳಿಂದ ಶೋಭಿಸುತ್ತಿರುವ ಸಿಂಹದ ಹೆಗಲನ್ನೇರಿ ಕುಳಿತಿರುವ ತನ್ನ ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ನಾಲ್ಕು ಕನ್ಯೆಯರಿಂದ ಖಡ್ಗ ಮತ್ತು ಗುರಾಣಿ ಎಂಬ ಎರಡು ಆಯುಧಗಳನ್ನು ಹಿಡಿದುಕೊಂಡಿರುವಂತಹ ಕನ್ಯೆಯರಿಂದ ತನ್ನ ಪರಿವಾರ ದೇವತೆಗಳಿಂದ ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ಆವೃತಳಾಗಿರುವ ದೈತ್ಯರನ್ನು ಸಂಹರಿಸುತ್ತಿರುವ ನಮ್ಮ ಈ ಸಾಂಸಾರಿಕವಾದ ಭಯ ತಾಪಗಳೇನಿದೆ ಅದೆಲ್ಲವನ್ನೂ ಕೂಡ ದೂರೀಕರಿಸುವಂತಹ ಶೂಲಿನಿ ದುರ್ಗೆ ಆಕೆ ಭಗವತಿ ಎಂಬುದಾಗಿ ಈ ಧ್ಯಾನ ಶ್ಲೋಕ ಆಕೆಯ ಸ್ವರೂಪವನ್ನು ನಮಗೆ ತಿಳಿಸಿಕೊಡ್ತಾ ಉಂಟು. ಮೂರನೆಯ ದಿವಸ ಇವತ್ತು ದೇವಿಯ ಆರಾಧನೆಯನ್ನು ಮಾಡುವಾಗ ಈ ರೂಪವನ್ನು ನಾವು ಚಿಂತನೆ ಮಾಡಿಕೊಂಡು ಆಕೆಯ ಆರಾಧನೆಯನ್ನು ಮಾಡಬೇಕು. ಈ ಶ್ಲೋಕದಲ್ಲಿಯೇ ಕೊನೆಗೆ ಹೇಳಿದಂತೆ ಭವ ಭಯಧ್ವಂಸಿನಿ, ಭವ ಅಂದರೆ ಈ ಸಂಸಾರ, ಸಂಸಾರದಲ್ಲಿ ಬರುವ ಭಯಗಳು ಅದು ಪ್ರಾಕೃತಿಕವಾಗಿರಬಹುದು ಮಾನುಷವಾಗಿರಬಹುದು, ಚೇತನ ಭಯ ಇರಬಹುದು ಅಚೇತನಗಳಿಂದ ಬರುವ ಭಯ ಇರಬಹುದು, ಅಂತೂ ಸಕಲ ವಿಧದ ಭಯಗಳನ್ನೂ ಕೂಡ ನಿವಾರಣೆ ಮಾಡುವಂತಹ ಸಾಮರ್ಥ್ಯವುಳ್ಳ ಆ ದೇವಿ ನಮ್ಮ ರಕ್ಷಣೆಯನ್ನು ಮಾಡಲಿ ಎಂಬುದಾಗಿ ಇವತ್ತಿನ ದಿವಸದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಒಂದು ದೇವತೆಯ ಆರಾಧನೆಯನ್ನು ಮಾಡುವಾಗ ಆಕೆಯ ಗುಣಗಳು ಸಾಮರ್ಥ್ಯ ಇದೆಲ್ಲವನ್ನು ಕೂಡ ತಿಳಿದು ಚಿಂತನೆ ಮಾಡಿದರೆ, ಆ ರೀತಿಯ ಚಿಂತನಾಪೂರ್ವಕವಾದ ಆರಾಧನೆಯನ್ನು ಮಾಡಿದರೆ ಅದು ಇನ್ನೂ ಹೆಚ್ಚಿನ ಫಲವನ್ನು ಕೊಡುತ್ತದೆ. ಭಗವತಿ ಎಂಬ ಹೆಸರಿಗೆ ವಿಶೇಷವಾದಂತಹ ಅರ್ಥಗಳಿದೆ. ಭಗ ಅಂದರೆ ಷಡೈಶ್ವರ್ಯ ಅಂತ, ಆರು ವಿಧವಾದ ಐಶ್ವರ್ಯಗಳು, ಅದನ್ನು ಉಳ್ಳವಳು, ಅದಕ್ಕೆ ಒಡತಿಯಾದವಳು, ಅದನ್ನು ಅನುಗ್ರಹಿಸುವವಳು, ಆದ್ದರಿಂದ ಆಕೆಯನ್ನು ಭಗವತಿ ಅಂತ ಕರೀತೇವೆ. ಶಾಸ್ತ್ರ ಹೇಳುತ್ತದೆ ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯಸ್ಯ ಯಶಸಃ ಶ್ರಿಯಃ ಜ್ಞಾನ ವೈರಾಗ್ಯಯೋಶ್ಚಾಪಿ ಷಣ್ಣಾಂ ಭಗ ಇತೀರಣ ಅಂತ. ಭಗ ಎಂಬ ಶಬ್ದದಿಂದ ಆರು ಐಶ್ವರ್ಯಗಳನ್ನು ಉಲ್ಲೇಖಿಸ್ತಾರೆ. ಸಮಗ್ರ ಐಶ್ವರ್ಯ ಎನ್ನುವುದು ಮೊದಲನೆಯದ್ದಾದರೆ, ವೀರ್ಯ ಎರಡನೆಯದ್ದು, ಯಶಸ್ಸು ಮೂರನೆಯದ್ದು, ಶ್ರೀಹಿ ನಾಲ್ಕನೆಯದ್ದು, ಜ್ಞಾನ ಐದು, ವೈರಾಗ್ಯ ಆರನೆಯದ್ದು. ಈ ಆರು ಅಂಶಗಳನ್ನು ಷಡೈಶ್ವರ್ಯ ಅಂತ ಕರೀತಾರೆ. ಇದರಲ್ಲಿ ಮೊದಲನೆಯದ್ದೇ ಐಶ್ವರ್ಯ ಎನ್ನುವ ಪದದಿಂದ ಹೇಳಲ್ಪಟ್ಟಿದೆ. ಅದನ್ನು ಪುನಃ ಸ್ಪಷ್ಟಪಡಿಸಿದ್ದಾರೆ. ಐಶ್ವರ್ಯ ಅಂದರೆ ಯಾವುದು ಅಂದರೆ,
ಅಣಿಮಾ ಮಹಿಮಾ ಚೈವ ಗರಿಮಾ ಲಘಿಮಾ ತಥಾ ಪ್ರಾಪ್ತಿಃ ಪ್ರಾಕಾಮ್ಯಂ ಈಶಿತ್ವಂ ವಶಿತ್ವಂ ಚಾಷ್ಟಭೂತಯಃ. ಎಂಟು ವಿಧವಾದಂತಹ ಭೂತಿಗಳನ್ನು ಐಶ್ವರ್ಯ ಅಂತ ಕರೀತಾರೆ. ಅಣಿಮಾ ಮಹಿಮಾ ಗರಿಮಾ ಲಘಿಮಾ ಪ್ರಾಪ್ತಿ ಪ್ರಾಕಾಮ್ಯ ಈಶಿತ್ವ ಮತ್ತು ವಶಿತ್ವ ಅಂತ. ದೇವಿಯಲ್ಲಿ ಈ ಎಂಟು ವಿಶೇಷವಾದ ಸಾಮರ್ಥ್ಯಗಳಿದೆ. ಮೊದಲನೇದು ಅಣಿಮ. ಅಣಿಮ ಅಂದರೆ ಅತ್ಯಂತ ಸೂಕ್ಷ್ಮವಾಗಿರುವಿಕೆ. ಭಗವಂತನನ್ನು ಹೇಳುವಾಗ ಅಣೋರಣೀಯಾನ್, ಅಣುವಿನೊಳಗೂ ಅದಕ್ಕಿಂತಲೂ ಚಿಕ್ಕ ರೂಪದಲ್ಲಿ, ಅಣುವಿಗಿಂತಲೂ ಚಿಕ್ಕ ರೂಪದಲ್ಲಿ ಇರುವವನು ಅಂತ. ಅದೇ ರೀತಿ ದೇವಿಯು ಕೂಡ ಅಣುವಿನೊಳಗೆ ಅಣುವಿಗಿಂತ ಚಿಕ್ಕವಳಾಗಿ, ಸೂಕ್ಷ್ಮ ರೂಪದಲ್ಲಿರುವವಳಾಗಿ ನೆಲೆಸಿರುವವಳು. ಅಂತಹ ಒಂದು ವಿಶೇಷ ಸಾಮರ್ಥ್ಯ. ನಮಗೆ ನಮ್ಮ ದೇಹ ಎಷ್ಟು ಪ್ರಮಾಣದಲ್ಲಿದೆಯೋ ಅಷ್ಟೇ ಪ್ರಮಾಣದಲ್ಲಿ ಇರಲಿಕ್ಕಾಗುವುದು, ಸೂಕ್ಷ್ಮ ರೂಪವನ್ನು ತಾಳಲಿಕ್ಕಾಗುವುದಿಲ್ಲ. ನಮ್ಮ ದೇಹಕ್ಕಿಂತ ದೊಡ್ಡ ರೂಪವನ್ನು ತಾಳುವುದಕ್ಕೂ ನಮಗಾಗುವುದಿಲ್ಲ. ವಿಶೇಷ ಸಿದ್ಧಿ ಸಾಧನೆಗಳನ್ನು ಪಡೆದಾಗ, ದೇವತ್ವವನ್ನು ಪಡೆದಾಗ ಇಂತಹ ವಿಶೇಷ ಶಕ್ತಿಗಳು ಪ್ರಾಪ್ತವಾಗ್ತದೆ. ಅಣುವಿನೊಳಗೆ ಅಣುವಾಗಿರುವುದಕ್ಕೆ ಸಾಧ್ಯವಾಗ್ತದೆ. ಅಂತಹ ಶಕ್ತಿಯನ್ನು ಪಡೆದವಳು ದೇವಿ. ಇನ್ನು ಎರಡನೇದು ಮಹಿಮಾ ಅಂದರೆ ಮಹತ್ವ, ದೊಡ್ಡದಾಗಿರುವಿಕೆ. ಇಡೀ ಜಗತ್ತನ್ನೇ ವ್ಯಾಪಿಸಿ ಜಗತ್ತಿಗಿಂತಲೂ ದೊಡ್ಡದಾಗಿರುವಿಕೆ. ಅತ್ಯಂತ ಸೂಕ್ಷ್ಮವೂ ಆಗಿರಬಲ್ಲಳು, ಅತ್ಯಂತ ಸ್ಥೂಲ ರೂಪದಲ್ಲಿಯೂ ಇರಬಲ್ಲಳು. ಅಂತಹ ಸಾಮರ್ಥ್ಯ ಎರಡನೇದ್ದು. ಮೂರನೇದ್ದು ಗರಿಮಾ ಅಂದರೆ ಗುರುತ್ವ, ಅತ್ಯಂತ ಭಾರವಾಗಿರುವಿಕೆ. ಇದು ಒಂದು ಗುಣ. ಲಘಿಮಾ ಅತ್ಯಂತ ಲಘು, ಹಗುರವಾಗಿರುವಿಕೆ ಎನ್ನುವ ಗುಣ. ಯಾವ ವಸ್ತುವಿನಲ್ಲಿ ಅವಳು ನೆಲೆಸಿರ್ತಾಳೋ ಆ ವಸ್ತುವಿನಲ್ಲಿ ಗುರುತ್ವವಿದ್ದಾಗ ಗುರುಭೂತಳಾಗಿ ಪ್ರಕಟವಾಗ್ತಾಳೆ. ಅದು ಅತ್ಯಂತ ಲಘು ಅಂದರೆ ಹಗುರವಾಗಿದ್ದರೆ ಅದೇ ರೂಪದಲ್ಲಿ ಆಕೆ ಪ್ರಕಟವಾಗ್ತಾಳೆ. ಇನ್ನು ನಾಲ್ಕನೆಯದ್ದಾಯಿತು. ಐದನೆಯದ್ದು ಪ್ರಾಪ್ತಿ ಅಂದರೆ ಇಷ್ಟಾರ್ಥವನ್ನು ಹೊಂದುವ, ಹೊಂದಿಸುವ ಸಾಮರ್ಥ್ಯ. ನಾವು ಏನು ಬಯಸಿ ಆಕೆಯನ್ನು ಪ್ರಾರ್ಥಿಸಿದರೂ ಕೂಡ ಅದನ್ನು ನಮಗೆ ಅನುಗ್ರಹಿಸುವಂತಹ ಸಾಮರ್ಥ್ಯ, ಇದು ಪ್ರಾಪ್ತಿ. ಪ್ರಾಕಾಮ್ಯ, ಪ್ರಾಕಾಮ್ಯ ಅಂದರೆ ಇಚ್ಛಾ ಸ್ವಾತಂತ್ರ್ಯ, ತನ್ನ ಇಚ್ಛೆಗನುಗುಣವಾಗಿ ಇರುವಿಕೆ. ನಾವೆಲ್ಲರೂ ಸ್ವತಂತ್ರರೇ, ಆದರೆ ನಮ್ಮ ಸ್ವಾತಂತ್ರ್ಯ ಅತ್ಯಲ್ಪ ಪ್ರಮಾಣದ್ದು. ಆದರೆ ದೇವಿಯ ಸ್ವಾತಂತ್ರ್ಯ ಹಾಗಲ್ಲ, ತನ್ನ ಇಚ್ಛೆಯಂತೆ ಅವಳು ಇರಬಲ್ಲಳು. ಹಾಗಾಗಿ ಪರಿಪೂರ್ಣ ಸ್ವಾತಂತ್ರ್ಯ ಅವಳದ್ದಿದೆ. ಪ್ರಾಕಾಮ್ಯ ಈಶಿತ್ವ ಅಂದರೆ ಒಡೆತನ, ಎಲ್ಲದಕ್ಕೂ ಅವಳು ಅಧೀಶ್ವರಿ, ಎಲ್ಲವೂ ಆಕೆಯ ಒಡೆತನದಲ್ಲಿದೆ. ಅವಳು ಜಗತ್ತಿಗೆ ನಾಯಕಿ, ಒಡತಿಯಾಗಿದ್ದಾಳೆ, ಅದು ಈಶಿತ್ವ. ಕೊನೆಯದಾಗಿ ವಶಿತ್ವ ಅಂದರೆ ಎಲ್ಲವನ್ನು ತನ್ನ ಅಧೀನದಲ್ಲಿಟ್ಟುಕೊಳ್ಳುವ ಸಾಮರ್ಥ್ಯ, ತನ್ನ ನಿಯಂತ್ರಣದಲ್ಲಿರಿಸಿಕೊಳ್ಳುವ ಸಾಮರ್ಥ್ಯ. ಇಂತಹ ಎಂಟು ಸಾಮರ್ಥ್ಯಗಳು ಆಕೆಯಲ್ಲಿದೆ. ಇದನ್ನು ಐಶ್ವರ್ಯ ಅಂತ ಕರೀತಾರೆ. ಭಗವತಿ ಎಂಬುದ ಕರೆಯುವುದಕ್ಕೆ ಕಾರಣೀಭೂತವಾದ ಒಂದು ಅಂಶ ಇದು. ಇನ್ನು ಐದು ಅಂಶಗಳಿದೆ. ವೀರ್ಯ ಅಂತ. ವೀರ್ಯ ಅಂದರೆ ಶಕ್ತಿ, ಸಾಮರ್ಥ್ಯ, ಪರಾಕ್ರಮ, ಬಲ. ಏಕೈವಾಹಂ ಜಗತ್ಯತ್ರ ದ್ವಿತೀಯಾಕಾ ಮಮಾಪರ. ದೇವಿ ಮಹಾತ್ಮೆಯಲ್ಲಿ ಬರುವ ಮಾತು. ದೇವಿ ಹೇಳ್ತಾಳೆ, ಈ ಜಗತ್ತಿನಲ್ಲಿ ನಾನು ಅದ್ವಿತೀಯಳು, ನನಗಿಂತಲೂ ಬಲಿಷ್ಠರು ಯಾರು? ಇದು ಅಸುರ ಸಂಹಾರ ಕಾಲದಲ್ಲಿ ಹೇಳುವ ಮಾತು, ಅಸುರರನ್ನು ಕುರಿತು ಹೇಳಿದ ಮಾತು. ನಿಮಗೆಲ್ಲರಿಗಿಂತಲೂ ನಾನು ಬಲಿಷ್ಠಳಿದ್ದೇನೆ ಎನ್ನುವುದನ್ನು ಆಕೆ ಸ್ವತಃ ತನ್ನ ಮಾತಿನಿಂದಲೇ ನಿರೂಪಣೆ ಮಾಡಿದ್ದಾಳೆ. ಅಂತಹ ಸಾಮರ್ಥ್ಯ ಅವಳಿಗಿದೆ. ಇನ್ನು ಯಶಸ್ಸು ಅಂದರೆ ಕೀರ್ತಿ, ಒಳ್ಳೆಯ ಕೆಲಸಗಳಿಂದ, ಜಗದ್ರಕ್ಷಣೆಯಿಂದ ಎಲ್ಲ ಕಡೆಯಲ್ಲಿ ಎಲ್ಲರಿಂದಲೂ ಆಕೆ ಕೊಂಡಾಡಲ್ಪಡ್ತಾಳೆ. ಅಂತಹ ಒಂದು ವಿಶೇಷ ಗುಣ, ಜಗನ್ಮಾತೆಯಾಗಿ ಕೊಂಡಾಡಲ್ಪಡುವವಳು. ಇದು ಒಂದು ಗುಣ. ಆಮೇಲೆ ಶ್ರೀ ಅಂದರೆ ಸಂಪತ್ತು, ಎಲ್ಲ ಸಂಪತ್ತಿಗೂ ಅವಳು ಅಭಿಮಾನಿ, ಒಡತಿ. ಅದು ಒಂದು ವಿಶೇಷ ಸಾಮರ್ಥ್ಯ. ಇನ್ನು ಜ್ಞಾನ, ಪ್ರಾಪಂಚಿಕವಾದ ಜ್ಞಾನ, ಹಾಗೆ ಅಧ್ಯಾತ್ಮ ಸಂಬಂಧಿಯಾದ ಜ್ಞಾನ, ಅಲೌಕಿಕವಾದಂತಹ ಜ್ಞಾನ, ಇದೆಲ್ಲವನ್ನು ದಯಪಾಲಿಸುವ ಸಾಮರ್ಥ್ಯವನ್ನು ಹೊಂದಿದವಳು. ಭಗವಂತನ ಬಗ್ಗೆ ನಮ್ಮೆಲ್ಲರಿಗಿಂತಲೂ ಕೂಡ, ಚತುರ್ಮುಖ ಬ್ರಹ್ಮನಿಗಿಂತಲೂ ಕೂಡ ಹೆಚ್ಚಿನ ತಿಳುವಳಿಕೆಯನ್ನು ಹೊಂದಿದವಳಾಗಿದ್ದಾಳೆ. ಅಂತಹ ಜ್ಞಾನ ವಿಶೇಷತೆ ಅವಳಲ್ಲಿದೆ. ಇನ್ನು ವೈರಾಗ್ಯ, ಇಡೀ ಸಂಪತ್ತಿಗೆ ಅವಳು ಒಡತಿಯಾಗಿದ್ದರೂ ಕೂಡ
ಅವಳಿಗೆ ಅದರಲ್ಲಿ ವ್ಯಾಮೋಹ ಇಲ್ಲ. ಇದು ವೈರಾಗ್ಯ. ಇಂತಹ ವಿಶೇಷ ಗುಣಗಳು ಇದೆಲ್ಲವನ್ನು ಕೂಡ ಒಟ್ಟು ಭಗ ಎಂಬುದಾಗಿ ಕರೀತಾರೆ. ಇಂತಹ ಎಲ್ಲ ಐಶ್ವರ್ಯಗಳನ್ನು ಪಡೆದವಳಾಗಿದ್ದಾಳೆ ಅಂತಹ ದೇವಿಯನ್ನು ನಾವು ಭಗವತಿ ಅಂತ ಕರೀತೇವೆ. ಈ ಎಲ್ಲ ಅಂಶಗಳನ್ನು ಇವತ್ತಿನ ದಿನದಲ್ಲಿ ಚಿಂತನೆ ಮಾಡಬೇಕು. ಅಣಿಮಾ ಮಹಿಮಾ ಮೊದಲಾದಂತಹ ವಿಶೇಷ ಸಾಮರ್ಥ್ಯ ಅದು ಮನುಷ್ಯನಿಗೆ ಸಿದ್ಧಿಸುವುದಿಲ್ಲ. ಆದರೆ ಆ ರೀತಿಯ ಮನೋಭಾವದಿಂದ ನಮಗೆ ಬದುಕುವುದಕ್ಕೆ ಸಾಧ್ಯ ಇದೆ. ನಾವು ತುಂಬ ಚಿಕ್ಕವರು, ನಾವು ತುಂಬ ಹಗುರ, ನಮ್ಮಲ್ಲಿ ಏನೂ ಇಲ್ಲ. ಈ ರೀತಿಯ ಒಂದು ಭಾವನೆಗಳನ್ನು ನಮ್ಮಲ್ಲಿ ಮೈಗೂಡಿಸಿಕೊಂಡು ಬದುಕುವುದಕ್ಕೆ ನಮಗೆ ಸಾಧ್ಯ ಇದೆ. ನಾವು ಬಯಸಿದ್ದನ್ನು ಪಡೆಯುವ ಸಾಮರ್ಥ್ಯ ನಮಗಿಲ್ಲ, ಆದರೆ ಬಯಸಿದ್ದನ್ನು ದೇವರ ಅನುಗ್ರಹದಿಂದ ಸಂಪಾದನೆ ಮಾಡಬಹುದು. ಈ ರೀತಿ ದೇವತಾನುಗ್ರಹದಿಂದ ಒಂದಷ್ಟು ಸಾಮರ್ಥ್ಯಗಳನ್ನು, ಅನುಗ್ರಹಗಳನ್ನು ನಮಗೆ ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಈ ಭಗವತಿ ಎಂಬ ಶಬ್ದ ಏನೆಲ್ಲ ಅರ್ಥವನ್ನು ಪ್ರತಿಪಾದನೆ ಮಾಡ್ತಾ ಉಂಟು ಅದೆಲ್ಲವನ್ನು ಕೂಡ ಚಿಂತನೆ ಮಾಡಿಕೊಂಡು ನಾವು ಇವತ್ತಿನ ದಿವಸದಲ್ಲಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ನಮಗೂ ಕೂಡ ಶಕ್ತಿ ಬೇಕು, ಯಾವುದೇ ಕಾರ್ಯ ಸಾಧನೆಗೂ ಶಕ್ತಿ ಬೇಕು. ಸಮಾಜದಲ್ಲಿ ಕೆಡುಕುಗಳು ನಡೆದಾಗ ಅದನ್ನು ವಿರೋಧಿಸುವುದಕ್ಕೂ ಶಕ್ತಿ ಬೇಕು, ಜಯವನ್ನು ಸಂಪಾದನೆ ಮಾಡುವುದಕ್ಕೂ ಶಕ್ತಿ ಬೇಕು. ಅಂತಹ ಶಕ್ತಿಯನ್ನು ಭಗವತಿಯಾಗಿ ಆಕೆ ನಮಗೆ ಅನುಗ್ರಹ ಮಾಡಬೇಕು. ಯಶಸ್ಸು ನಮಗೂ ಬೇಕು, ನಾವು ಕೂಡ ಅಪೇಕ್ಷೆ ಪಡ್ತೇವೆ. ಆದರೆ ಯಶಸ್ಸನ್ನು ಪಡೆಯುವುದಕ್ಕೆ ಬೇಕಾದಂತಹ ಒಳ್ಳೊಳ್ಳೆಯ ಕೆಲಸಗಳು ನಮ್ಮಿಂದ ಆಗಬೇಕು. ಅಧರ್ಮ ಮಾರ್ಗದಿಂದ ಉಳಿದವರಿಗೆ ಮೋಸ ಮಾಡಿ ಒಂದಷ್ಟು ಸಂಪಾದನೆ ಮಾಡಿ ಅದನ್ನು ಹಂಚಿ ಯಶಸ್ಸನ್ನು ಸಂಪಾದನೆ ಮಾಡುವುದು ದೊಡ್ಡ ವಿಷಯವಲ್ಲ, ಅದು ಶಾಶ್ವತವಾದ ಯಶಸ್ಸು ಅಲ್ಲ. ಒಳ್ಳೆಯ ಕೆಲಸಗಳಿಂದ ಯಶಸ್ಸು ಸಂಪಾದಿತವಾಗಬೇಕು, ನಮ್ಮ ಕೆಲಸಗಳಿಂದ ಸಮಾಜಕ್ಕೆ ಒಳಿತಾಗಬೇಕು. ಅಂತಹ ಯಶಸ್ಸನ್ನು ಭಗವತಿಯಾಗಿ ಆಕೆ ನಮಗೆ ಅನುಗ್ರಹ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆಕೆಯಲ್ಲಿ ಪ್ರಾರ್ಥನೆ ಮಾಡಬೇಕು. ಇನ್ನು ಆಕೆ ಸಂಪತ್ತಿಗೆ ಅಧಿದೇವತೆ, ಸಂಪತ್ತು ನಮಗೆಲ್ಲರಿಗೂ ಬೇಕು. ಆದರೆ ಆ ಸಂಪತ್ತು ಒಳ್ಳೆಯ ಮಾರ್ಗದಿಂದ ಸಂಪಾದಿತವಾಗಬೇಕು, ಒಳ್ಳೆಯ ಕೆಲಸಗಳಿಗೆ ವಿನಿಯೋಗವಾಗಬೇಕು, ಅದು ದೈವೀ ಸಂಪತ್ತಾಗಬೇಕು. ವಾಮ ಮಾರ್ಗದಿಂದ ಸಂಪಾದಿಸಿದ, ಅಧರ್ಮಕ್ಕಾಗಿಯೇ ವಿನಿಯೋಗಿಸಲ್ಪಟ್ಟಂತಹ ಸಂಪತ್ತು ಅಥವಾ ಕೇವಲ ನನ್ನೊಬ್ಬನ ಸುಖಕ್ಕೋಸ್ಕರವಾಗಿ ಸಂಪಾದಿಸಿದ, ಸಂಗ್ರಹಿಸಿದ, ವಿನಿಯೋಗಿಸಿದ ಸಂಪತ್ತು ಇದೆಲ್ಲ ಆಸುರಿ ಸಂಪತ್ತು, ಇದರಿಂದ ಶ್ರೇಯಸ್ಸಿಲ್ಲ. ಶ್ರೇಯಸ್ಸಾಗುವುದು ದೈವೀ ಸಂಪತ್ತಿನಿಂದ. ಅಂತಹ ಸಂಪತ್ತನ್ನು ಆಕೆ ನಮಗೆ ಅನುಗ್ರಹ ಮಾಡಬೇಕು. ಇನ್ನು ಜ್ಞಾನವನ್ನು ಅನುಗ್ರಹ ಮಾಡುವವಳು ದೇವಿಯ ವಿಶೇಷ ಸಾಮರ್ಥ್ಯವನ್ನು ಹೇಳುತ್ತಾರೆ. ಜ್ಞಾನಿನಾಮಪಿ ಚೇತಾಂಸಿ ದೇವೀ ಭಗವತಿ ಹಿ ಸ ಬಲಾದ್ ಆಕೃಷ್ಯ ಮೋಹಾಯ ಮಹಾಮಾಯ ಪ್ರಯಚ್ಛತಿ ಅಂತ. ತುಂಬ ಅಧ್ಯಯನ ಮಾಡಿದ್ದೇವೆ, ತುಂಬ ಅನುಭವ ಇದೆ, ತುಂಬ ತಿಳ್ಕೊಂಡಿದ್ದೇವೆ ಅಂತ ನಮಗನ್ನಿಸ್ಬೋದು. ಎಷ್ಟೋ ಸಂದರ್ಭದಲ್ಲಿ ತುಂಬ ತಿಳುವಳಿಕೆ ಇದ್ದವರು ಕೂಡ ತಪ್ಪು ಕೆಲಸಗಳನ್ನು ಮಾಡ್ತಾರೆ, ಅವರ ಬುದ್ಧಿಗೇನೋ ಮಂಕು ಕವಿದಂತಾಗುತ್ತದೆ. ಅದಕ್ಕೆ ಕಾರಣವೂ ಕೂಡ ದೇವಿಯೇ ಆಗಿದ್ದಾಳೆ. ಜ್ಞಾನಿನಾಮಪಿ ಚೇತಾಂಸಿ ದೇವೀ ಭಗವತಿ ಹಿ ಸ ಬಲಾದ್ ಆಕೃಷ್ಯ ಮೋಹಾಯ ಮಹಾಮಾಯ ಪ್ರಯಚ್ಛತಿ. ತಿಳುವಳಿಕೆ ಉಳ್ಳವರ ಬುದ್ಧಿಯನ್ನು ಕೂಡ ಸೆಳೆದು ಅವರಿಗೆ ಮಾಯೆಯು ಆವೃತವಾಗುವಂತೆ ಅವಳು ಮಾಡ್ತಾಳೆ ಅಂತ. ಆದ್ದರಿಂದ ದೇವಿಯಲ್ಲಿ ಪ್ರಾರ್ಥನೆ ಮಾಡೋಣ, ನಮಗೆ ಒಳ್ಳೆಯ ಬುದ್ಧಿಯನ್ನು ದೇವಿ ಅನುಗ್ರಹ ಮಾಡಲಿ, ಒಳ್ಳೆಯ ಜ್ಞಾನವನ್ನು ದೇವಿ ಅನುಗ್ರಹ ಮಾಡಲಿ. ಆದರೆ ಯಾವತ್ತೂ ನಾವು ಮೋಹಕ್ಕೊಳಗಾಗಿ ಧರ್ಮ ಮಾರ್ಗವನ್ನು ಬಿಟ್ಟು ಸಮಾಜಕ್ಕೂ ನಮಗೂ ಆಪತ್ತನ್ನುಂಟು ಮಾಡುವಂತಹ ವರ್ತನೆ ಅದು ನಮ್ಮಿಂದ ಆಗದಿರಲಿ. ಆ ರೀತಿಯಲ್ಲಿ ದೇವಿ ಸದಾಕಾಲ ನಮ್ಮ ಜ್ಞಾನವನ್ನು ಪ್ರಚೋದಿಸ್ತಾ ಇರಲಿ ಅಂತ ಈ ಭಗವತಿಯಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು. ಇನ್ನು ವೈರಾಗ್ಯ, ಸಂಸಾರದಲ್ಲಿದ್ದಾಗ ನೂರಕ್ಕೆ ನೂರು ವೈರಾಗ್ಯವನ್ನು ಹೊಂದುವುದಕ್ಕೆ ಸಾಧ್ಯ ಇಲ್ಲ. ಪರಿಪೂರ್ಣ ವೈರಾಗ್ಯವನ್ನು ಹೊಂದಿದರೆ ಆಗ ಆತ ಸನ್ಯಾಸಿಯಾಗ್ತಾನೆ. ಸಂಸಾರದಲ್ಲಿದ್ದಾಗ ಪೂರ್ಣ ಪ್ರಮಾಣದಲ್ಲಿ ವೈರಾಗ್ಯ ಇಲ್ಲದಿದ್ದರೂ ಸ್ವಲ್ಪ ಪ್ರಮಾಣದಲ್ಲಿ ಬೇಕು. ಕೆಡುಕಿನ ವಿಚಾರದಲ್ಲಿ ವೈರಾಗ್ಯ, ಅನಾಸಕ್ತಿ, ಕೆಟ್ಟದ್ದರಿಂದ ದೂರ ಇರುವುದು, ಒಳಿತನ ಕಡೆಗೆ ಆಸಕ್ತಿ.
ಕೇವಲ ಸಾಂಸಾರಿಕ ಸುಖದಲ್ಲಿಯೇ ಪರಿಪೂರ್ಣ ಆಸಕ್ತಿ ಅಲ್ಲ, ಒಂದಷ್ಟು ವೈರಾಗ್ಯ ಅನಾಸಕ್ತಿ, ದೇವರ ಕಡೆಗೂ ಆಸಕ್ತಿ ಭಕ್ತಿ. ಈ ರೀತಿಯಲ್ಲಿ ನಮ್ಮ ಬದುಕು ಅದು ಆಸಕ್ತಿ ಮತ್ತು ಅನಾಸಕ್ತಿ ಇದೆರಡರ ಮಿಶ್ರಣವಾಗಿ ಸಾಗಬೇಕು. ಹಾಗಾಗಿ ದೇವಿ ನಮ್ಮಲ್ಲಿಯೂ ಅಂತಹ ವಿಚಾರಗಳಲ್ಲಿ ಅನಾಸಕ್ತಿ ವೈರಾಗ್ಯ ಭಾವವನ್ನು ಮೂಡಿಸಿ ಅನುಗ್ರಹಿಸಬೇಕು. ಎಷ್ಟೆಷ್ಟು ನಮಗೆ ಪ್ರಾಪಂಚಿಕ ವಿಷಯದಲ್ಲಿ ಆಸಕ್ತಿ ಹೆಚ್ಚಾಗ್ತಾ ಹೋಗ್ತದೋ ಅಷ್ಟಷ್ಟು ದೇವರ ವಿಚಾರದಲ್ಲಿ ನಮಗೆ ಅನಾಸಕ್ತಿ. ಪ್ರಪಂಚದಲ್ಲಿ ಆಸಕ್ತಿ ಬಂದರೆ ದೇವರ ವಿಚಾರದಲ್ಲಿ ವೈರಾಗ್ಯ ಉಂಟಾಗ್ತದೆ. ಹಾಗಾಗಬಾರದು. ಪ್ರಾಪಂಚಿಕ ಸುಖದ ಬಗ್ಗೆ ಕಿಂಚಿತ್ ಕಿಂಚಿತ್ ಅನಾಸಕ್ತಿ ಬರ್ತಾ ಬರ್ತಾ ಭಗವಂತನ ಕಡೆಗೆ ಆಸಕ್ತಿ, ಧರ್ಮದ ಕಡೆಗೆ ಆಸಕ್ತಿ, ಶ್ರೇಯಸ್ಸಿನ ಕಡೆಗೆ ಆಸಕ್ತಿ ಇದು ಬರಬೇಕು. ಇಂತಹ ಈ ವಿಶೇಷ ಅನುಗ್ರಹವನ್ನು ದೇವಿ ನಮಗೆ ಅನುಗ್ರಹ ಮಾಡಲಿ, ನಮ್ಮೆಲ್ಲರ ಒಳಿತಿಗೂ ಕೂಡ ಆಕೆ ಕಾರಣವಾಗಲಿ, ಸದಾಕಾಲ ನಮ್ಮಿಂದ ಅವಳು ಒಳಿತನ್ನೇ ಮಾಡಿಸಲಿ ಅಂತ ಭಗವತಿ ಎಂಬ ರೂಪದಲ್ಲಿರುವ ಹಾಗೆ ಶೂಲಿನಿ ಶೂಲವನ್ನು ಪ್ರಧಾನವಾಗಿ ಧಾರಣೆ ಮಾಡಿ ದುಷ್ಟ ಸಂಹಾರವನ್ನು ಮಾಡುತ್ತಿರುವಂತಹ ಆ ದೇವಿಯಲ್ಲಿ ಪ್ರಾರ್ಥಿಸೋಣ.